So, hi guys, sudden change of plans. So, ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಳಬಾಗಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಎಂಟ್ರಿ ಕೊಡೋದಕ್ಕೆ ಮುಂಚೆ ರಥ ನೋಡ್ಬೋದು, ರಥೋತ್ಸವ ವರ್ಷಕ್ಕೆ ಒಂದು ಸತಿ ರಥೋತ್ಸವ ಮಾಡ್ಬೋದು. ಇದು ಮೇನ್ ಎಂಟ್ರೆನ್ಸು, ಇಲ್ಲಿ ಗೋಡ ಐತೆ. ವೆಲ್ಕಮ್ ಬ್ಯಾಕ್. ಸೊ ನಾವಿವಾಗ ಮುಳಬಾಗಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀವಿ. ಇದೊಂದು ಹಳೆ ಕಾಲ ದೇವಸ್ಥಾನ, ಎಲ್ಲೋ ನೋಡ್ದಂಗ ಐತಲ್ಲ ಆಂಜನೇಯ ಮಾಮೂಲು ಅರ್ಜುನ ಪ್ರತಿಷ್ಠಾಪನೆ ಮಾಡಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇದಕ್ಕ ಏನು ಲೈಕ್ ವಿಶೇಷತೆ ಏನಂದ್ರೆ, ಕೇತಿಕ ಪುಷ್ಪನ ಆಂಜನೇಯನ ಕುತ್ತಿಗೆಯಲ್ಲಿ ಇರ್ತದಂತೆ, ಉಟ್ಟಿ ಇಕ್ಕಿ ಪೂಜೆ ಮಾಡ್ತಾರೆ, ಕುತ್ತಿಗೆ ಇಟ್ಟು ಪೂಜೆ ಮಾಡೋದ ವಿಶೇಷ. ಆಗುತ್ತೆ ಅಂತ ಅಲ್ಲ, ಪ್ಲಸ್ ಗೋವಿಂದರಾಜ ಪಟ್ಟಣ ದೇವಸ್ಥಾನ, ಹಾಗೆ ವರದರಾಜ ಸ್ವಾಮಿ ದೇವಸ್ಥಾನ ಎಲ್ಲ ಇದೆ ಒಂದೇ ಕಡೆ. ಆಮೇಲೆ ಬೇರೆ ಕಡೆ ಸೀಸನಲ್ ಸಿಗತ್ತೆ, ಇಲ್ಲಿ 365 ದಿನ ಸಿಗತ್ತೆ. ಇದು ಅಂದ್ರೆ ದೊಡ್ಡ ದೇವಸ್ಥಾನ ನೋಡಿದಿರಿ ಇದನ್ನೆಲ್ಲ, ಬಟ್ ಇಲ್ಲಿ ನಮ್ಗೆ ಲೋಕಲ್ ಅಲ್ಲಿ ನೋಡಕ್ಕಂದ್ರೆ ಇದೊಂದು ಅಲಂಕಾರನು ಸೂಪರ್ ಆಗಿದೆ. ನೋಡ್ದ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಅರ್ಧಂಬರ್ಧ ಗೊತ್ತಿರ್ತದೆ, ಏನೋ ಒಂದು ಹೇಳಬೇಕು ಹೇಳ್ತಾ ಇರ್ತಾರೆ, ಹಂಗಲ್ಲ ಇದು ಬಂದು ಬಂದು ಸ್ಟಾಪ್. ಆ್ಯಕ್ಚುಲಿ ಬಂದು ಅರ್ಜುನ್ದು ಲೈಕ್ ವಾರ್ಶಿಪ್ ಇರುತ್ತಲ್ಲ, ಅದರಲ್ಲಿರೋ ಬಾವುಟದಲ್ಲಿ ಆಂಜನೇಯಂದು ಇದ್ದಿರುತ್ತೆ ಲೈಕ್ ಭಾವಚಿತ್ರ. ಆ ಭಾವಚಿತ್ರನ 5 ಸ್ಥಳದಲ್ಲಿ ಲೈಕ್ ದೇವಸ್ಥಾನದಾಗ ಸ್ಥಾಪಿಸ್ಬೇಕು ಅಂದ್ಬಿಟ್ಟು ಕೃಷ್ಣನ ಆಜ್ಞೆ ಆಗಿರುತ್ತೆ. ಸೊ ಆ ಸ್ಥಳ ಒಂದು ಬಂದು ಮುಳಬಾಗಲು. ಸೊ ಮುಳಬಾಗಲು ಬಂದುಬಿಟ್ಟು ಸ್ಥಾಪನೆ ಮಾಡಬೇಕು ಅಂದ್ಬಿಟ್ಟು ಅರ್ಜುನ ತಾನೇ ಸ್ವತಃವಾಗಿ ಧರ್ಮ ಯುದ್ಧ ಆದಮೇಲೆ ಲೈಕ್ ಶಿಲ್ಪಿಗಳನ್ನೆಲ್ಲ ಕರ್ಕೋ ದೇವಶಿಲ್ಪಿಗಳನ್ನ ಕರ್ಕೊಂಬಂದು ಅವರು ದೇವ ಇದು ಕೆತ್ತನೆ ಮಾಡಿ ಸ್ಥಾಪಿಸಿರುವ ದೇವ ಇದು ಲೈಕ್ ಅರ್ಜುನ ಸ್ಥಾಪಿಸಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ, ಅರ್ಜುನ ಸ್ಥಾಪಿಸಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಬಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಮತ್ತು ಲೈಕ್ ವೆಂಕಟೇಶ್ವರ ಸ್ವಾಮಿ, ಆಮೇಲೆ ಗೋವಿಂದರಾಜ ಸ್ವಾಮಿ, ಆಮೇಲೆ ವರದರಾಜ ಸ್ವಾಮಿ ದೇವಸ್ಥಾನಗಳು ಇದೆ. ಮೇನ್ ಬಂದು ಆಂಜನೇಯ ಯಾಕೆ ಪ್ರಿಫರೆನ್ಸ್ ಅಂದರೆ ಲೈಕ್ 200 ಬ್ಯಾಕ್ ಸೀಟ್ ಲೈಕ್ ಆವಾಗಿಂದನೂ ಹಳೆ ಕಾಲದಿಂದನೂ ಇರೋ ಕೃಷ್ಣದೇವರಾಯ ಜೀರ್ಣೋದ್ಧಾರ ಮಾಡಿರೋ ದೇವಸ್ಥಾನ ಇದು. ಸೊ ನೆಕ್ಸ್ಟು ಬಂದುಬಿಟ್ಟು ಆಂಜನೇಯನ ಕುತ್ತಿಗೆಗೆ ಕೇತ ಪುಷ್ಪ ಅಂತ ಒಂದು ಲೈಕ್ ಹೂವು ಸಿಗುತ್ತೆ, ಅದು ಎಲ್ಲ ಸೀಸನಲ್ಲಿ ಸಿಗುತ್ತೆ, ಆದರೆ ಇಲ್ಲಿ ಮಾತ್ರ ಲೈಕ್ 365 ಡೇಸು ಸಿಗುತ್ತೆ. ಆ ವಿಶೇಷತೆ ಒಂದಿಗೆ ಅದನ್ನು ಹಾಕಿದ್ರೆ ಲೈಕ್ ಸ್ವಲ್ಪ ಪವರ್ ಇರುತ್ತೇನೋ, ಆ ಥರ ಸ್ಪೆಷಾಲಿಟಿಯಲ್ಲಿ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ವೆಂಕಟೇಶ್ವರ ಸ್ವಾಮಿ ಆಮೇಲೆ ವರದರಾಜ ಸ್ವಾಮಿ, ನಾವು ಯಾವುದೇ ದೊಡ್ಡ ತಿರುಪ್ತಿ ಅಥವಾ ಚಿಕ್ಕ ದೊಡ್ಡ ತಿರುಪ್ತಿಗೆ ಹೋಗ್ಬೇಕಂದ್ರೆ ಫಸ್ಟ್ ಇಲ್ಲೋಗಿ ಪ್ರಯಾಣ ಮಾಡಿ ಹೋದರೆ ನಮಗೇನು ಆಗದಿರಂಗೆ ಲೈಕ್ ರೋಡಲ್ಲಿ ಸೇಫ್ಟಿ ಇರೋಂಗೆ, ಆಮೇಲೆ ಎಲ್ಲ ದರ್ಶನ ಚೆನ್ನಾಗಿ ಆಗೋಂಗೆ. ಸೊ ಫಸ್ಟು ಇಲ್ಲೋಗಿ ಪೂಜೆ ಮಾಡಿ ದರ್ಶನ ಮಾಡಿ ಬರಬೇಕು. ಸೊ ಇದು ಈ ಮುಳಬಾಗಲಿನ ವಿಶೇಷತೆ. ನಿಮಗೆ ದೇವ್ರು ನೋಡಬೇಕಂದ್ರೆ ಈ ಮುಳಬಾಗ್ಲಿಗೆ ಬನ್ನಿ. ಮುಳಬಾಗ್ಲು ಬಸ್ ಸ್ಟ್ಯಾಂಡ್, ಮುಳಬಾಗ್ಲು ಬಸ್ ಸ್ಟ್ಯಾಂಡ್ ಅಲ್ಲ, ಮುಳಬಾಗ್ಲು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ದೇವಸ್ಥಾನ ಇದೆ. ಸೊ ಅಲ್ಲೋಗಿ ಒಂದು ವಿಸಿಟ್ ಕೊಟ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಳ್ಳಿ. ಸೊ ಅಲ್ಲಿಗಂಟ ಸೊ ಇದು ಸಡನ್ ಆಫ್ ಪ್ಲ್ಯಾನು, ಲೈಕ್ ಪ್ಲ್ಯಾನ್ ಸಡನ್ ಆಗಿ ಚೇಂಜ್ ಆಗಿ ಎಂಟ್ರಿ ಆಗಿದ್ದು. ಸ್ವಲ್ಪ ದೇವಸ್ಥಾನ ತೋರಿಸ್ತೀನಿ. ಇದು ಮೇನು ಆಂಜನೇಯ ಸ್ವಾಮಿ ಎಂಟ್ರೆನ್ಸ್ ಆಗಿದೆ. ಇಲ್ಲಿ ಬಂದು ರೈಟ್ ಸೈಡ್ಗೆ ಬಂದರೆ ವೆಂಕಟೇಶ್ವರ ಸ್ವಾಮಿ ಇರುತ್ತೆ, ಮುಂದೆ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಫಸ್ಟ್ ಹೋಗಿದ್ದೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು, ಆಮೇಲೆ ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರದು. ಅಲ್ಲಿ ಮುಗಿಸ್ಕೊಂಬಂದ್ರೆ ಗೋವಿಂದರಾಜ ಸ್ವಾಮಿ, ಅಲ್ಲಿ ವರದರಾಜ ಇರುತ್ತೆ. ಸೊ ಇದು ಕ್ಲೌತ್ಸು ಸೈಕಾಗಿದೆ. ಸೊ ಇಲ್ಲಿಗೆ ಮುಳಬಾಗಲು ಆಂಜನೇಯ ಸ್ವಾಮಿ ದೇವಸ್ಥಾನ ಮುಗೀತು. ನಾವು ಇವಾಗ ಹೊರಡ್ತಾ ಇದ್ದೀರಿ, ಮುಂದೆ ಪ್ಲ್ಯಾನ್ ಏನು ಚೇಂಜ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಸಡನ್ನಾಗಿ ಬಂತು,
ದೇವಸ್ಥಾನ ಚಂದ ಇದೆ. ನಮ್ಮ ಅವಳು ಐತಿಲ್ಲ ಅಕ್ಕ ಮಾಮ ಲೆಕ್ಕ ಪಾಪ ಬೇಡ್ಕೊಂಡ್ರು ನನ್ನನ್ನು ತೋರಿಸು ವಿಡಿಯೋದಾಗ ಅಂತ. ಅದಕ್ಕೆ ತೋರಿಸ್ತಾ ಇದ್ದೀನಿ. ನಮ್ಮ ಅಂಕಲ್ ಯಾರು ಗೊತ್ತಾ? ಯಾರು? ದೊಡ್ಡ ಸಬ್ ಇನ್ಸ್ಪೆಕ್ಟರ್. ಹೌದಾ? ಹ್ಮ್. ಒಂದ್ ಮಾತು ಹೇಳಿದ್ರೆ ನಿಂಗೆ ಅದು ಒಳಗಾಗ್ತಾರ ಪಾಪ ಅಂತ ಬಿಟ್ಟಿದ್ದೀನಿ. ಥ್ಯಾಂಕ್ಸ್. ಹ್ಮ್ ಸರಿ ಸರಿ. ಮುಂದೆ ಸಿಗೋಣ. ಪ್ಲಾನ್ಸು ಕಾರಲ್ಲಿ ಡಿಸೈಡ್ ಆಗುತ್ತೆ. ಪ್ಲಾನ್ ಏನಾದ್ರು ಇದ್ರೆ ಸಿಗೋಣ. ಬೈ. ಇನ್ನು ಫೋನಲ್ಲೆಲ್ಲ ಚಾರ್ಜಸ್ ಹೋಗಿದ್ರೆ, ಎಲ್ಲ ಚಾರ್ಜ್ ಎಲ್ಲ ಡೆಡ್ ಆಗಿದ್ರೆ, ಬ್ಲೂಟೂತ್ ಕನೆಕ್ಟ್ ಮಾಡಿದಿರ, ಸಾಂಗ್ಸ್ ಎಲ್ಲ ಆಗ್ತಾ ಇಲ್ಲ ಅಂದ್ರೆ ಇವ್ರಿನ್ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಕಾರಲ್ಲಿ ಬಂದು ಎಲ್ಲ ಆಡ್ತಾರೆ. ಏ ಉಸಿರ ಉಸಿರ ಯಾಡವೇ ಮತಿ. ಕಾಂಟ್ಯಾಕ್ಟ್ ನಂಬರ್ ಕೊಡಿ. ಇವೆಲ್ಲ ಆಡ್ತಾರೆ. ಇದ್ರೆ ವಿಡಿಯೋಸ್ ಎಲ್ಲ ಹೋಗಿದ್ರೆ, ಡೆಡ್ ಬ್ಯಾಟ್ರೀಸ್ ಎಲ್ಲ ಡೆಡ್ ಆಗಿದ್ರೆ, ಎಫ್ ಎಂ ಬರ್ತಾ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಇವ್ರು ಬಂದು ಆಡ್ತಾರೆ. ಸೊ ಹಾಯ್ ಗೈಸ್, ಎಲ್ಲ ಮುಗೀತು. ಇವತ್ತು ಡೇ ಎಂಡ್ ಆಯ್ತು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇದೀರಿ. ಇನ್ನೇನ್ ಮನೆಗೆ ಇನ್ನೆಲ್ಲ ಬೇಡಪ್ಪ, ಫುಲ್ ಸುಸ್ತಾ ಹೋಗ್ಬಿಟ್ಟಿದ್ರಿ. ಆಗ್ತಾ ಇಲ್ಲ ನಮ್ ಕೈಲಂತೂ, ಆಗ್ತಾ ಇಲ್ಲ. ಏನೇ ಸುಂದ್ರಿ, ನಿಮ್ ಅಣ್ಣ ನಿಂಗೆ ಹುಡುಗನ್ ಹುಡ್ತಿದಾರ ಇಲ್ಲ? ಎಲ್ಲಿ ಈ ದೇಶದಲ್ಲಿ ಹುಡ್ತಿದಾರ ಇಲ್ಲ ಫಾರಿನ್ ಹುಡ್ತಿದಾರ? ಆಗ್ತಾ ಇಲ್ಲ ಸರ್, ಸುಸ್ತಾ ಹೋಗ್ಬಿಟ್ಟಿದೆ. ಸೊ ಇಲ್ಲಿಗೆ ಎಂಟು ಮಾಡೋಣ ಅಂತ. ನೋಡಿ ನಮ್ಮ ನಮ್ಮ ಚಿಕ್ಕಿ ಇಲ್ಲ ನಮ್ಮ ಒಡೋಲೆ ನಮ್ಮ ತಿಪ್ಪಲ್ಲಿ ತಂದ್ರಿ ತಂದ್ರಿ ಇಷ್ಟು ಕ್ಯೂಟ್ ಆಗಲ್ಲ. ಸೊ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಸಾಕಾಯ್ತು. ಸೊ ನಂದಿದು ಫಸ್ಟ್ ವ್ಲಾಗ್ ಅನ್ಕೋತೀನಿ. ಫಸ್ಟ್ ವ್ಲಾಗ್ ಅಂದ್ರೆ ನಂಗೆ ಫಸ್ಟ್ ಟ್ರಯಲ್ ಲಾಗು ನನ್ನ ತಮ್ಮನ ಚಾನಲಲ್ಲಿ. ಏನ್ ಮಾಡಕತ್ತದೆ, ಬೆಳೀತಾ ಇದ್ದೀರಲ್ಲ, ಸಪೋರ್ಟ್ ಬೇಕಲ್ಲ, ಅದಕ್ಕೆ ಇರಲಿ ಅಂತ ಹೇಳ್ರಿ. ನಿಮ್ ನನ್ ವ್ಲಾಗ್ ಚೆನ್ನಾಗಿದ್ದೀಯ ಅಂತ ಹೇಳಿದ್ರೆ ನಾ ಹೇಳಿ ನಾನೇ ಒಂದು ಸಪ್ರೇಟ್ ಆಗಿ ಒಂದು ಸಬ್ ಫ್ರೆಂಡ್ಸ್ ತರ ಹೊಸ ಸೆಂಟರ್ನೇ ಓಪನ್ ಮಾಡ್ಕೊಂಡು ಹೊಸ ಯೂಟ್ಯೂಬ್ ಚಾನಲ್ನೇ ಕಳಿಸ್ತೀನಿ. ನನ್ನ ತಮ್ಮಂದೆಲ್ಲ ಆಮೇಲೆ ಹೊಡೆದಾಗಲ್ಲ ನೋಡಿ, ಅಲ್ಲಿಂದ ವಾರ್ನಿಂಗ್ ಸಿಗ್ನಲ್ಸ್ ಎಲ್ಲ ಬರ್ತಾವೆ. ಇಲ್ಲಿ ಇಲ್ಲಿ ನನ್ನ ತಮ್ಮಂದ್ರಲ್ಲೇ ಮಾಡೋಣ, ನನ್ನ ತಮ್ಮಂದ್ರಲ್ಲೇ ಮಾಡೋಣ, ಇಬ್ರ ಜೊತೆಗೆ ಮಾಡೋಣ, ಇಬ್ರ ಜೊತೆಗೆ ಬೆಳೆಯೋಣ, ಇಬ್ರ ಜೊತೆಗೆ ಬೆಳೆಯೋಣ, ಜೊತೆಗೆ ಬಾಳೋಣ ಅನ್ಕೊಂಡಿದ್ದೀವಿ. ಬಾಳೋದನ್ನು ಗೊತ್ತಿಲ್ಲ, ಅದು ಮುಂದೆ ಮುಂದೆ ನೋಡೋಣ. ಸದ್ಯಕ್ಕೆ ಇಲ್ಲಿ ಲಾಗ್ ಎಂಡ್ ಮಾಡೋಣ ಅಂತ. ನನ್ನ ಲಾಗು, ನನ್ನ ಸ್ಪೀಚು, ನನ್ನ ಎಫರ್ಟ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥವ್ರ ಮಧ್ಯದಲ್ಲಿ ಲಾಗ್ ಮಾಡೋದ್ ಮರಿಬೇಡಿ. ಇಂಥವ್ರ ಮಧ್ಯ ಇಂಥವ್ರ ಮಧ್ಯ ಲಾಗ್ ಮಾಡೋದ್ ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಸಬ್ಸ್ಕ್ರೈಬ್ ಆದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಲೈಕ್ ಆದ್ರೂ ಕೊಡ್ರಿ, ಲೈಕ್ ಆದ್ರೂ ಕೊಡಿ, ಒಂದು ಫಾಲೋ ಕೊಡ್ರಿ. ಗೊತ್ತದೆ ನನ್ ಕಷ್ಟ ಎಷ್ಟು ಅಂತ ಎಲ್ಲ ಜೊತೆ ಮಾಡೋದು. ಬ್ಲಾಗರ್ಸ್ ಕಷ್ಟ ಇವಾಗ ಗೊತ್ತಾಯ್ತು. ಆದ್ರೆ ಅಲ್ಲಿ ಇಳಿತಾ ಇದೀನಿ ಕೈ. ಸಮುದ್ರ ಎಷ್ಟು ಆಳ ಇದೆ ಅಂತ ತಿಳ್ಕೊಂಡ ಮೇಲೆ ಆಮೇಲೆ ಆಳ್ಬೇಕು. ಅದು KGF ಡೈಲಾಗ್ ಅದು ಅಮ್ಮ ಏ. ಸೊ ಇಲ್ಲಿಗ ಎಂಡ್ ಮಾಡೋಣ ಅಂತ. ಓಕೆ ಚಲೋ, ಟಾಟಾ ಬಾಯ್ ಬಾಯ್. ನಮ್ದು ಇಲ್ಲಿ ಮುಗೀತು. ಏನಾದ್ರು ಹೇಳೋದಕ್ಕಿರಿ ಮೇಡಮ್, ತಿಪ್ಪು ತಂದ್ರಿ, ಸ್ಪಿಕ್ಸ್ ತೆಗಿರಿ ಮೇಡಮ್, ಹೇಳಿ ಮೇಡಮ್. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ಮೂಗಿ ಮಚ್. ನಮ್ ಜೊತೆ ಇದ್ದಿನ ಫುಲ್ ಇದ್ದಕ್ಕೆ, ನಮ್ ಯೂಟ್ಯೂಬ್ ಚಾನಲ್ ನೋಡಿದ್ಕೆ, ನಮ್ ವಿಡಿಯೋ ಕಷ್ಟಪಟ್ಟು ನೋಡಿದ್ಕೆ ವೆರಿ ಥ್ಯಾಂಕ್ಫುಲ್ ಫಾರ್ ದಿಸ್. ಏನೇ ಇದ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಏನಾದ್ರು ಅಪ್ಡೇಟು ಏನಾದ್ರು ಇದ್ರೆ ನಾನು ಹಾಕ್ತೀನಿ.
ಥ್ಯಾಂಕ್ ಯು ಸೋ ಮಚ್, ಗುಡ್ ಬೈ.